ರಾಜ್ಕುಮಾರ್ ಅವರು ಮತ್ತೆ ಪಾರ್ವತಮ್ಮರು ಇಬ್ರು ಬಂದಿದ್ರು ನಂಜನಗೂಡಲ್ಲಿ. ಜಯ, ಒಂದ್ ಹೇಳ್ತಿದ್ ಬೇಜಾರು ಮಾಡ್ಕೋಬೇಡ, ಏನು ಈ ಮಗು ನಂಗೆ ದತ್ತು ಕೊಟ್ಬಿಟ್ಟು ನಾನು ಸಾಕೋತೀನಿ. ರಾಜ್ಕುಮಾರ್, ಏನೇ ಆಗಲಿ ಕೊಡಲ್ಲಣ್ಣ, ನಾನು ಮಗು ತುಂಬ ಚೆನ್ನಾಗಿದೆ, ಹೆಂಗೆ ಕೊಟ್ಬಿಡೋದು, ನಾನು ಮೊದಲದು ಹೆಣ್ಣಿದೆ, ಇದು ಹೆಣ್ಣೆ ಆಗಲಿ, ನಾನು ಸಾಕೋತೀನಿ ಅಂತ ಹೇಳ್ಕೊಂಡಿದ್ದೆ. ಅಲ್ಲಿಗೆ ಒಂದು 5 ತಿಂಗಳೇ ನಮ್ಮ ಮಗು ಹೋಗ್ಬಿಡ್ತು, ಇದ್ದಕ್ಕಿದ್ದಾಗೆ ತೀರ್ಕೊಂಬಿಡ್ತು. ನಮ್ಮದು ನಾಟಕ ಅದೇ ಮುದುಕನ ಮದುವೆ ನಾಟಕನೇ ನಡೀತಾ ಇದೆ. ಮಗು ಸತ್ತೋಗಿದೆ, ಗ್ರೀನ್ ರೂಮಲ್ಲಿ ಮಗು ಮಲಗಿಸಿದ್ದೀನಿ, ಇಲ್ಲಿ ಪಾರ್ಟ್ ಮಾಡ್ತಾ ಇದ್ದೀನಿ. ಅವಳು ತಡೆಯೋಕ್ಕಾಗಲ್ಲ, ನಮ್ಮ ಯಜಮಾನರು ಅಳು ಕುಡಿದು, ಯಾವುದೇ ಕಾರಣಕ್ಕೂ ನಾಟಕ ನಿಲ್ಲಬಾರ್ದು, ನೀನು ನಿಂತರೆ 40 ಜನ ಹೊಟ್ಟೆಗೆ ಏಟಾಗುತ್ತೆ, ಅಳಬಾರ್ದು. ಸರಿ, ಪಾರ್ಟ್ ಮಾಡ್ತಾ ಇದ್ದೆ. ಲಾಸ್ಟ್ ಸೀನಲ್ಲಿ ಅಲ್ಲೊಂದು ಡೈಲಾಗ್ ಇದೆ, ನಾನು ಹಾಲು ತುಪ್ಪ ಹಾಕಿ ನಿನಗೆ ತಿನ್ನಿಸ್ತೀನಿ, ನೀನು ನನಗೆ ತಿನ್ನಿಸ್ಬೇಕು. ಆ ಮಾತು ಹೇಳಬೇಕಾದ್ರೆ ನನಗೆ ತಡ್ಕೊಳೋಕ್ಕಾಗಲಿಲ್ಲ, ಹತ್ಬಿಟ್ಟೆ ಜೋರಾಗಿ. ತಡ್ಕೊಳ್ಳೋಕ್ಕೆ ಮಗು ಅಲ್ಲಿ ಮಲಗಿಸಿ ನಾನು ಹಾಲು ತುಪ್ಪ ತಿನ್ನೋದು ಯಾವ ಶ್ರೇಷ್ಠ ಅನ್ಕೊಂಡು. ನಮ್ಮೂರು ಮಂಗಳೂರು, ನಾವು ಸೌತ್ ಕೇಂದ್ರದವರು. ಆದರೆ ಕಂಪ್ನಿಯಲ್ಲಿ ಅಲ್ಲಿ ನನಗೆ ಈ ನಾಟಕ ಅಂದರೆ ಭಾಳ ಹುಚ್ಚು. ಅಲ್ಲಿ ಯಾರೋ ಯಕ್ಷಗಾನಗಳು ಆಡ್ತಿದ್ರಲ್ಲ, ಅದನ್ನು ನೋಡ್ಕೊಂಡು ನಾನು ಮನೇಲಿ ಕುಣಿತಿದ್ದಂತೆ. ನಮ್ಮಜ್ಜಿ ನಮ್ಮ ಮನೆತನದಲ್ಲೆಲ್ಲ ಇವಳೇನೇ ಇವಳು ಈ ಥರ ಕುಣಿಯೋಕ್ಕೆ ಶುರು ಮಾಡಿದ್ದಾಳೆ ಅಂತ. ಆವಾಗ ಅಲ್ಲಿ ನಮ್ಮಮ್ಮ ಈ ನಾಟಕ ಕಂಪ್ನಿಯವ್ರಿಗೆಲ್ಲ ಡ್ರೆಸ್ಗಳೆಲ್ಲ ಹೊಲ್ಕೊಡೋರು ನಮ್ಮ ತಾಯಿಯವರು. ಅವರು ಇವರು ಇವರು ಡ್ರೆಸ್ ಹೊಲ್ಕೊಳ್ತಾರೆ, ಎಲ್ಲೋ ಮಗಳಿಗೆ ಒಲವು ಬಂದಿದೆ. ಆವಾಗ ಅಲ್ಲಿ ಗುಬ್ಬಿ ಕಂಪ್ನಿ ಬಂದಿತ್ತು. ಗುಬ್ಬಿ ಕಂಪ್ನಿ ಬಂದಾಗ ಲವಕುಶ ನಾಟಕದಲ್ಲಿ ಒಂದು ಪಾತ್ರಕ್ಕೆ ಕಮ್ಮಿ ಆಗಿಬಿಟ್ಟಿತ್ತು. ಈ ಹುಡುಗಿ ಕೈಯಲ್ಲಿ ಯಾಕೆ ಮಾಡಿಸ್ಬೋದು, ಮಗು ಮುದ್ದು ಮುದ್ದಾಗಿ ಚೆನ್ನಾಗಿದೆಯಲ್ಲ ಅಂತ ಲವಕುಶ ಪಾರ್ಟ್ಗೆ ನನಗೆ ಅಲ್ಲಿ ಕರ್ಕೊಂಬಂದು ಗುಬ್ಬಿ ಕಂಪ್ನಿಗೆ. ಆ ಗುಬ್ಬಿ ಕಂಪ್ನಿ ಒಲವು ನನಗೆ ಇವಾಗ 68 ವರ್ಷದಿಂದ ನಾನು ಬಂದವಳು, 68 ವರ್ಷದವರೆಗೂ ಈಗಲೂ ನಾನು ರಂಗಭೂಮಿನೇ ತೊಡಸ್ಕೊಂಡಿದ್ದೀನಿ. ಈಗಲೂ ಆ್ಯಕ್ಟಿಂಗ್ ಮಾಡ್ತೀನಿ, ಈಗಲೂ ಡ್ಯಾನ್ಸ್ ಮಾಡ್ತೀನಿ. ನಿಮ್ಮ ತಂದೆ ತಾಯಿ? ನನ್ನ ತಂದೆ ಹೆಸರು ಶ್ರೀನಿವಾಸ್ ಆಚಾರ್ ಅಂತೇಳಿ, ನಮ್ಮ ತಾಯಿ ಸುಶೀಲಮ್ಮ ಅಂಥೇಳಿ. ನಾವು ನಮ್ಮ ತಂದೆ ತಾಯಿ ನನ್ನ ದೊಡ್ಡ ಮಗಳು, ನನ್ನ ಹಿಂದೆ 5 ಜನ ತಂಗಿಯರು, ತಮ್ಮ ಒಬ್ಬ ಅಣ್ಣ ತೀರ್ಕೊಂಡ, ಇನ್ನೆಲ್ಲರೂ ಇದ್ದೀವಿ. ನಾನು ಕಂಪ್ನಿಯಲ್ಲಿ ಇದ್ದಾಗಲೇ ಶ್ರೀಧರ ಅಯ್ಯರ್ ಕಂಪ್ನಿ, ಆಮೇಲೆ ನನ್ನ ಪ್ರಥಮ ಗುರು ಬಂದುಬಿಟ್ಟು ಯೋಗ ನರಸಿಂಹಮೂರ್ತಿಗಳು ಅಂತ. ಯೋಗ ನರಸಿಂಹಮೂರ್ತಿಗಳು, ಅಲ್ಲಿ ನರಸಿಂಹಮೂರ್ತಿಗಳು ಅಂತ ಒಬ್ಬರು ಬ್ರಾಹ್ಮಿನ್ ಇದ್ದರು, ಅವರು ಹಾರ್ಮೋನಿ ಮಾಸ್ಟ್ರು. ಅವರು ನಮ್ಮ ಹಾಡುಗಳಿಗೆ ಹಾಡುಗಾರಿಕೆ ಹೇಗೆ ಏನು ಅಂತ ಹೇಳಿಕೊಟ್ಟವರು ಅವ್ರ ನರಸಿಂಹಮೂರ್ತಿಗಳು. ರಾಧಾಕೃಷ್ಣ ಅಂತ ಇದ್ದರು ಡ್ಯಾನ್ಸ್ ಮಾಸ್ಟ್ರು. ಬೆಳಗಿನ ಜಾವ 7 ಗಂಟೆಗೆ ಏಳಿಸೋರು. 7 ಗಂಟೆ ಅಂದರೆ 4 ಗಂಟೆಗೆದ್ದರೆ 7 ಗಂಟೆವರೆಗೂ ನಮಗೆ ಪ್ರಾಕ್ಟೀಸು. 4 ಗಂಟೆಗೆ ಎಬ್ಬಿಸೋದು, ಡ್ರಮ್ಮಲ್ಲಿ ನಿಲ್ಲಿಸೋದು, ಹಾಡಕ್ಕೆ ಹೇಳಿ, ಹಾಡಾಗ್ತಿದ್ದಂಗೆ ಡ್ಯಾನ್ಸು. ಒಂದು ಸಣ್ಣ ಬೆತ್ತ, ಈಗ ಕೋಲು ಅಂತಾರೆ, ಆಗ ಸಣ್ಣ ಈ ಬಿದಿರಿಂದು ಬೆತ್ತ ಬರೋದು, ಬೆತ್ತದಲ್ಲಿ ಹೊಡೆಯೋರು ನಮಗೆ ಡ್ಯಾನ್ಸ್ ಕಲಿದಿದ್ದರೆ. ಅಂದರೆ ಅಷ್ಟು ಕೊಟ್ಟರು ಅದೇ ಥರ ನಾವು ಕಲ್ತ್ವಿ. ಆ ಶಿಸ್ತು ಏನು, ನಾಟಕ ಕಂಪ್ನಿ ಅಂದರೆ ಏನು, ನಾಟಕ ಅಂದರೆ ಏನು ಅನ್ನೋದು ಕಲ್ತಿದ್ದೆ ನಾವು ಆ ಶಿಸ್ತಿನಿಂದ ಕಲ್ತ್ವಿ. ಕೃಷ್ಣಲೀಲೆ ನಾಟಕ, ಕೃಷ್ಣ ಗಾರಡಿ, ಭಕ್ತ ಪ್ರಹ್ಲಾದ, ಲವಕುಶ, ಯಡಿಯೂರು ಸಿದ್ಧಲಿಂಗೇಶ್ವರ, ಈ ನಾಟಕಗಳೆಲ್ಲ ಅವಾಗಿಂದನೇ ಪೌರಾಣಿಕ ನಾವು ಕಲ್ತ್ಕೊಂಡು ಬಂದವರು. ಕೃಷ್ಣಲೀಲೆ ನಾಟಕದಲ್ಲಿ ರಾಜ್ಕುಮಾರ್ ಅವರು ಹೀರೋ ಮಾಡ್ತಾಯಿದ್ರು. ನಾವು ಚಿಕ್ಕ ಚಿಕ್ಕ ಗುಬ್ಬಿ ಕಂಪ್ನಿಯಲ್ಲಿ ನಾವು ಚಿಕ್ಕ ಚಿಕ್ಕ ಪಾತ್ರಗಳನ್ನು ಮಾಡ್ತಿದ್ವಿ. ಅವ್ರ ಜೊತೆಲೂ ಮಾಡಿದ್ದೀನಿ, ಬಾಲಣ್ಣವ್ರ ಜೊತೆಗೆ ಮಾಡಿದ್ದೀನಿ, ನರಸಿಂಹರಾಜು ಕಾಮಿಡಿ ಪಾರ್ಟ್ ಸದಾರಮ್ಯ ನಾಟಕದಲ್ಲಿ ಅವ್ರ ಜೊತೆಗೆ ನಾನು ಹೆಂಡತಿಯಾಗಿ ಪಾರ್ಟ್ ಮಾಡ್ತಾಯಿದ್ದೆ. ಅವಾಗ ಸುಧಾ ನರಸಿಂಹರಾಜು ಇನ್ನು ಚಿಕ್ಕ ಹುಡುಗಿ, ಅವ್ರ ಮೆಸಸ್ಗಂತೂ ನಮ್ಗೆ ತುಂಬ ಪ್ರೀತಿ, ಅಚ್ಚುಮೆಚ್ಚಿನ ನನ್ನ ಮಗಳವ್ರಿಗೆ ಅಷ್ಟು. ಹ್ಞೂ, ಶಾರದಮ್ಮವ್ರಿಗೆ ಜಯ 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 ಅಂತಲೇ ಅನ್ನೋರು ಅವರು, ಬಾಲಣ್ಣವರು. ಆಮೇಲೆ ಪಂಡ್ರಿಬಾಯಿ ಮೈನಾವತಿ ಅವರು ಟ್ರಿಪ್ ಮಾಡ್ಕೊಂಡಿದ್ರು, ಅವ್ರ ಟ್ರಿಪ್ಪಲ್ಲಿದ್ದೆ. ಹೀಗೆ ಹಲವಾರು ಅವ್ರ ಜೊತೆಗೆಲ್ಲ ಪಾರ್ಟ್ ಮಾಡ್ಕೊಂಡು ಬಂದಿದ್ದೆ ನಾನು. ಆ ಅನುಭವ ತುಂಬ ಚೆನ್ನಾಗಿತ್ತು ಸರ್. ಈ ವಾತಾವರಣ ಕಂಪ್ನಿ ಅನುಭವಕ್ಕಿಂತನೂ ಭಾಳ ಚೆನ್ನಾಗಿತ್ತು ಅದು. ನಮಗೆ ಪಂಡ್ರಿಬಾಯಿ ಅವರು ಏನು ಮಾಡೋರು ಅಂದರೆ, ಪಾರ್ಟ್ ಮಾಡಿದ್ರೆ ನಮಗೆ ಅವಾಗ ಕೊಡೋದು 1 ರೂಪಾಯಿ, ಒಂದು ನಾಟಕಕ್ಕೆ 1 ರೂಪಾಯಿ, ಒಂದು ಪ್ರದರ್ಶನಕ್ಕೆ. ನಾವು ಹೇಳಕ್ಕೆ ಮುಂಚೆನೇ ನಮ್ಮ ದಿಂಬಡಿಯಲ್ಲಿ ರಾತ್ರಿ ಹೊತ್ತು ಬಂದು ಎಲ್ಲ ದಿಂಬಡಿಯಲ್ಲೂ ಕಾಸಿಟ್ಬಿಟ್ಟು ಹೋಗೋರು ಪಂಡ್ರಿಬಾಯಿ ಅವರು. ಆಮೇಲೆ ಒಬ್ರಿಗೊಂದು ಅಡುಗೆ, ಇನ್ನೊಬ್ರಿಗೊಂದು ಅಡುಗೆ ಇರಬಾರ್ದು, ಎಲ್ಲರಿಗೂ ಒಂದೇ ಅಡುಗೆ. ಅವರೇ ಖುದ್ದಾಗಿ ನಿಂತು ಈ ಮಕ್ಕಳು ಸ್ನಾನ ಮಾಡಿದ್ರ, ಈ ಮಕ್ಕಳಿಗೆ ಊಟ ಕೊಟ್ರ, ತಿಂಡಿ ಕೊಟ್ರ ಅಂತ ಅಷ್ಟೇ ಚೆನ್ನಾಗಿ ನೋಡಿ ಸಾಕ್ತಿದ್ರು ಪಂಡ್ರಿಬಾಯಿ ಅವರು. ನಾವು ಅವರು ಟ್ರೂಪ್ ಮಾಡ್ಕೊಂಡಿದ್ವಿ, ನಾವು ಟ್ರೂಪ್ ಮಾಡಿಕೊಂಡು ಟ್ರೂಪಲ್ಲಿ ಅಲ್ಲಲ್ಲಲ್ಲಲ್ಲಿ ಚಿಕ್ಕಮ್ಮ ನಾಟಕ, ಅತ್ತೆ ಸೊಸೆ ಅಂಥೇಳಿ ಈ ನಾಟಕಗಳನ್ನು ನಾವು ಅಲ್ಲಲ್ಲಲ್ಲಲ್ಲಿ ಮಾಡ್ತಾಯಿದ್ವಿ. ಊರೂರು ಕ್ಯಾಂಪ್, ಕೊಂಡು ತಂದ ಗಂಡ, ವರ್ನೋಡಿ ಹೆಣ್ಣು ಕೊಡು, ಈ ನಾಟಕ ಧರ್ಮದೇವತೆ. ಧರ್ಮದೇವತೆಯಲ್ಲಿ ವಜ್ರಮುನಿ ನನ್ನ ಜೊತೆ ಕಾಮಿಡಿ ಪಾರ್ಟ್ ಮಾಡೋರು.
ಕಾಮಿಡಿ ಅವ್ರಿಗೆ ಬರ್ತಿರ್ಲಿಲ್ಲ. ಆದರೆ ಅವ್ರು ಬಂದು ಕೇಳೋರು, ಜಯ ಈ ಪಾರ್ಟ್ ಹಿಂಗೆ ಮಾಡಿದ್ರೆ ಸರಿಯೇನಮ್ಮ, ಹಿಂಗೆ ಮಾಡಲೇನಮ್ಮ, ಓಕೆ ನಾನು ನಿನಗೆ ಅಂತೇಳಿ ಪಾರ್ಟ್ ಮಾಡೋರು. ಅಂದರೆ ಅಷ್ಟೇ ಒಳ್ಳೆತನ ಅವ್ರ ಪಾರ್ಟಲ್ಲಿ, ಅವರು ಏನು ಸಿನಿಮಾದಲ್ಲಿದ್ದಾರಲ್ಲ ಆ ವ್ಯಕ್ತಿ ಅಲ್ಲ. ಅವರು ಮನೆಗೆ ಹೋದರೆ ಅವ್ರ ಮನೇಲಿ ಹಸುಗಳು ಸಾಕಿದ್ರು, ಹಾಲು ಕುಡಿದೆ ಹೊರಗಡೆ ಯಾವ ನಟರು ಹೋಗಬಾರ್ದು, ಯಾರೇ ಬರಲಿ ಹಾಲು ಕುಡದೆ ಹೋಗಬೇಕು. ಆ ಹಾಲು ಅಷ್ಟೂ ಬಂದಂಥ ಅತಿಥಿಗಳಿಗೆ ಮೀಸಲಾಗಿಡೋರು ಅವರು, ಮಾರ್ತಿರ್ಲಿಲ್ಲ. ಆಮೇಲೆ ಏನೇ ಆಗಿರಲಿ ಎಲ್ಲರೂ ಒಟ್ಟಿಗೆ ಊಟ ಮಾಡಬೇಕು. ಅಯ್ಯೋ ಅಣ್ಣ ನೀವು ದೊಡ್ಡ ನಟರು, ನಿಮಗೆ ಅದೆಲ್ಲ ಎಲ್ಲ ಕಣಯ್ಯ. ಅವರು ಕಲಾವಿದರೆ, ದೊಡ್ಡವರಿದ್ದರೆ ಚಿಕ್ಕವರು, ಚಿಕ್ಕವರಿದ್ದರೆ ದೊಡ್ಡವರು, ಚಿಕ್ಕವರೇ ಇಲ್ಲ ಅಂದರೆ ನಾವು ದೊಡ್ಡವ್ರ ಹೆಂಗೆ ಆಗ್ತೀವಿ ಅನ್ನೋರು. ಅಂಥ ಮಹಾನುಭಾವ ಆತ. ಕಲ್ಯಾಣ್ ಕುಮಾರ್, ಉದಯ ಕುಮಾರ್, ಉದಯ ಕುಮಾರ್ ಅಂತ ಸ್ವಲ್ಪ ರಫ್ಫು, ಉದಯ ಕುಮಾರ್ ಅಹಂ ಜಾಸ್ತಿ ಇತ್ತು ಅವರಿಗೆ. ಆದರೆ ಇವರಿಗೆಲ್ಲ ಒಳ್ಳೆ ಇದಿತ್ತು. ನಮ್ಮ ರಾಜೇಶ್ ಅವರು ನನ್ನ ಜೊತೆಗೆ ಪಾರ್ಟ್ ಮಾಡಿದ್ದಾರೆ. ಕೊಂಡು ತಂದ ಗಂಡ, ಅತ್ತೆ ಸೊಸೆ, ಬದುಕು ಬಂಗಾರವಾಯಿತು ಈ ನಾಟಕದಲ್ಲೆಲ್ಲ ಅವರು ಮಾಡಿದ್ದಾರೆ ನಮ್ಮ ಜೊತೆಗೆ. ಹೀಗೆ ಅವ್ರ ಜೊತೆಗೆಲ್ಲ ಮಾಡಿದೆ. ಆದರೆ ಏನೇ ಆದರೂ ನಮಗೆ ನಾಟಕ ಕಂಪ್ನಿ ಬಹಳ ಬಹಳ ಒಳ್ಳೆಯದು. ಈ ನಮಗೆ ಈ ಸೀರಿಯಲ್ಲು ಪಿಕ್ಚರ್ ಒಲು ಅಷ್ಟು ನನಗೆ ಇಷ್ಟ ಆಗಲ್ಲ. ಆಗಲೇ ದ್ವಾರಕೀಶವ್ರು ಬಂದು ನನ್ನ ಕರೆದಿದ್ದರು ಕಾಮಿಡಿ ಪಾರ್ಟಿ ನನ್ನ ಜೊತೆಗೆ ಪಾರ್ಟ್ ಮಾಡುವಂತ. ನಮ್ಮ ಮನೆಯವ್ರು ಬೇಡ, ಅವಳು ಬರಲ್ಲ, ಅವಳಿಗೆ ಇಷ್ಟ ಇಲ್ಲ ಅನ್ನೋರು. ಹಾಗೆಲ್ಲ ಮಾಡ್ಕೊಂಡು ನಾವು ಕಂಪ್ನಿಲೇ ಬಂದ್ವಿ. ಕಂಪ್ನಿಲೇ ಮದುವೆ ಆಯಿತು. ಬೆಳಗಿನ ಜ ರಾತ್ರಿ ದೇವದಾಸಿ ನಾಟಕ ಇದೇ ನೆಲಮಂಗಲದಲ್ಲಿ, ತುಂಬ ಗರ್ಭಿಣಿ ನಮ್ಮ ಮಗಳದು. ರಾತ್ರಿ ಪಾರ್ಟ್ ಮಾಡಿದ್ದೀನಿ, ಬೆಳಗ್ಗೆ 8 ಗಂಟೆಗೆ ಹುಟ್ಟಿದ್ದಾಳೆ, ಮತ್ತೆ 6 ಗಂಟೆಗೆ ಪಾರ್ಟ್ ಮಾಡ್ತಾಯಿದ್ದೀನಿ. ಹಸಿ ಬಾಣಂತಿ ರಾತ್ರಿ ದೇವದಾಸಿ ನಾಟಕ, ಬೆಳಗ್ಗೆ 8 ಗಂಟೆಗೆ ಹುಟ್ಟಿದ್ದಾಳೆ ಆಸ್ಪತ್ರೆಯಲ್ಲಿ, ಮತ್ತೆ 6 ಗಂಟೆಗೆ ಪಾರ್ಟ್ ಮಾಡ್ತೀನಿ. 2 ನಾಟಕ ಜಾತ್ರೆ ಇದೆ. ಏನು ನಿಜ್ಜಿ ನಿಜ್ಜಿ ನಿಜ್ಜಿನಿ ಮಳೆ. ಯೋ ಹಸಿ ಬಾಣಂತಿ ಪಾರ್ಟ್ ಮಾಡ್ತಾಯಿದ್ದಾಳೆ, ಏನಾಗ್ಬಿಡುತ್ತೇನೋ. ಅಂದರೆ ಲಲಿತಾ ಮೋಹಿನಿ ಅಂತ ಇಬ್ಬರಿದ್ದರು, ಲಲಿತಮ್ಮ ಮೋಹಿನಿ ಅಂತ ಅಕ್ಕ ತಂಗಿರು. ಇವತ್ತು ಒಬ್ಬರು ಅಕ್ಕ ಎಲ್ಲ ತಂಗಿ ಇದ್ದಾಳೆ, ಇವತ್ತು ನೆನೆಸ್ಕೋಬೇಕು. ಅಂದರೆ ಭಾಳ ಚೆನ್ನಾಗಿ ನೋಡ್ಕೊಳ್ಳೋರು ನನ್ನ. ಬೆಡ್ಶೀಟ್ ಗಿಡ್ಶೀಟೆಲ್ಲ ಚೆನ್ನಾಗಿ ಒದಿಸಿ ಬೆಚ್ಚಿಗಿಟ್ಟಿಲ್ಲ, ಕೆಳಗೆಲ್ಲ ಬೆಂಕಿ ಹಾಕಿ ಎಲ್ಲ ಇಡೋರು. ಸೀನಿಗೆ ಬಿಡೋದು, ಸೀನಿಗೆ ಹಿಂಗೆ ಬಿಟ್ಟು ಬಂದ ತಕ್ಷಣ ಮತ್ತೆ ಬೆಡ್ಶೀಟೆಲ್ಲ ಒಸಿ ಹಾಲೆಲ್ಲ ಕಾಪಿ ಎಲ್ಲ ಕೊಡೋರು. ಅಷ್ಟು ಕಷ್ಟಪಟ್ಟು ನಾವು ಮುಂದೆ ಬಂದಿದ್ದು, ಅಷ್ಟೆಲ್ಲ ಮಾಡಿದ್ವಿ. ಅದಾದಮೇಲೆ ಕಂಪ್ನಿಲೇ ಇದ್ವಿ. ಆಮೇಲೆ 2ನೇ ಮಗು ಪ್ರತಿಮಾ ಅಂತ ಒಂದು ಹುಟ್ಟಿತು, ಅದು 5 ತಿಂಗಳಿತ್ತು. ಭಾಳ ಚೆನ್ನಾಗಿದ್ಲು. ಅದನ್ನು ರಾಜ್ಕುಮಾರು ನಾವು ಯಾವುದು ಬದುಕು ಬಂಗಾರವಾಯಿತು ನಾಟಕ ನಮ್ದು ನಡೀತಾ ಇತ್ತು. ಕನ್ಯಾಬಲಿ 2 ನಡೀತಾ ಇತ್ತು ನಂಜನಗೂಡು ಕ್ಯಾಂಪಲ್ಲಿ. ಯೋಗಾನರಸಿಂಹಮೂರ್ತಿಗಳು ರಾಜ್ಕುಮಾರನ್ನು ಕರೆಸಿದ್ರು. ರಾಜ್ಕುಮಾರ್ ಅವರು ಮತ್ತು ಪಾರ್ವತಮ್ಮರು ಇಬ್ಬರು ಬಂದಿದ್ದರು ನಂಜನಗೂಡಲ್ಲಿ. ಜಯ ಒಂದು ಹೇಳ್ತೀನಿ, ಬೇಜಾರು ಮಾಡ್ಕೋಬೇಡ. ಏನು ಈ ಮಗು ನಂಗೆ ದತ್ತು ಕೊಟ್ಬಿಟ್ಟು ನಾನು ಸಾಕೋತೀನಿ ಏನು. ರಾಜ್ಕುಮಾರು ಏನೇ ಆಗಲಿ ಕೊಡಲ್ಲಣ್ಣ, ನಾನು ಮಗು ತುಂಬ ಚೆನ್ನಾಗಿದೆ, ಹೆಂಗೆ ಕೊಟ್ಬಿಡೋದು ನಾನು, ಮೊದಲದು ಹೆಣ್ಣಿದೆ ಇದು ಹೆಣ್ಣೆ ಆಗಲಿ ನಾನು ಸಾಕೋತೀನಿ ಏನು ಅಂತ ಹೇಳ್ಕೊಂಡಿದ್ದೆ. ಅಲ್ಲಿಗೆ ಒಂದು 5 ತಿಂಗಳೇ ನಮ್ಮ ಮಗು ಹೋಗ್ಬಿಡ್ತು, ಇದ್ದಕ್ಕಿದ್ದಾಗೆ ತೀರ್ಕೊಂಬಿಡ್ತು. ನಮ್ಮದು ನಾಟಕ ಅದೇ ಮುದುಕನ ಮದುವೆ ನಾಟಕನೇ ನಡೀತಾ ಇದೆ. ಮಗು ಸತ್ತೋಗಿದೆ, ಗ್ರೀನ್ ರೂಮಲ್ಲಿ ಮಗು ಮಲಗಿಸಿದ್ದೀನಿ, ಇಲ್ಲಿ ಪಾರ್ಟ್ ಮಾಡ್ತಾ ಇದ್ದೀನಿ. ಅವಳು ತಡೆಯೋಕ್ಕಾಗಲ್ಲ, ನಮ್ಮ ಯಜಮಾನರು ಅಳು ಕುಡಿದು ಯಾವುದೇ ಕಾರಣಕ್ಕೂ ನಾಟಕ ನಿಲ್ಲಬಾರ್ದು, ನೀನು ನಿಂತರೆ 40 ಜನ ಹೊಟ್ಟೆಗೆ ಏಟಾಗುತ್ತೆ, ಅಳಬಾರ್ದು. ಸರಿ ಪಾರ್ಟ್ ಮಾಡ್ತಾ ಇದ್ದೆ. ಲಾಸ್ಟ್ ಸೀನಲ್ಲಿ ಅಲ್ಲೊಂದು ಡೈಲಾಗ್ ಇದೆ, ನಾನು ಹಾಲು ತುಪ್ಪ ಹಾಕಿ ನಿನಗೆ ತಿನ್ನಿಸ್ತೀನಿ, ನೀನು ನನಗೆ ತಿನ್ನಿಸ್ಬೇಕು. ಆ ಮಾತು ಹೇಳಬೇಕಾದ್ರೆ ನನಗೆ ತಡ್ಕೊಳಕ್ಕಾಗಲಿಲ್ಲ, ಹತ್ಬಿಟ್ಟೆ ಜೋರಾಗಿ ತಡ್ಕೊಳಕ್ಕೆ. ಮಗು ಅಲ್ಲಿ ಮಲಗಿಸಿ ನಾನು ಹಾಲು ತುಪ್ಪ ತಿನ್ನೋದು ಯಾವ ಶ್ರೇಷ್ಠ ಅಂದ್ಕೊಂಡು. ಆವಾಗ ಎಲ್ಲರೂ ಬಂದು ಸಮಾಧಾನ ಮಾಡಿ, ಎಷ್ಟು ಜನ ನಾಟಕದವ್ರು ಬಂದಿರೋ ಅಷ್ಟು ಜನನೂ ಮಗು ದಫನ್ ಮಾಡ್ಬೇಕಾದ್ರೆ ಬಂದಿದ್ದರು. ಅವಳ ಹೆಸರಲ್ಲೇ ನಾನು ಪ್ರತಿಮಾ ನಾಟಕ ಸಂಘ ಅಂತ ನಡೆಸ್ಕೊಂಡು ಇವತ್ತಿಗೂ ಈ ಕ್ಷಣಕ್ಕೂ ಈಗ ಮೊನ್ನೆ 9ನೇ ತಾರೀಕು ಅವಳ ಹೆಸರಲ್ಲೇ ನಾಟಕ ಮಾಡ್ತಾ ಇದ್ದೀನಿ. ಹೌದು ಹೌದು, ನನ್ನ ಮಗಳು ದೊಡ್ಡವಳು ಹುಟ್ಟಿದಾಗ ಅವಳು ಕಂಪ್ನಿ, ಅವಳು ಒಂದು 3 ವರ್ಷ ಇರ್ಬೋದು. ಕೃಷ್ಣಲೀಲೆ ನಾಟಕ, ಬಂಜೆ ತೊಟ್ಲು ನಾಟಕಕ್ಕೆ ಮಗು ಪಾತ್ರ ಬೇಕಾಗಿತ್ತು. ಅವತ್ತೇ ಇವಳನ್ನು ಮಗು ತೊಟ್ಲಲ್ಲಿ ಹಾಕಿ ನಾಟಕಕ್ಕೆ ತೊಗೊಂಡ್ಬಿಟ್ವಿ. ಅಲ್ಲಿಂದ ಆಶೆ ಅವಳಿಗೆ, ಅಲ್ಲಿಂದ ಕೃಷ್ಣ ಪಾರ್ಟು ಅದು ಇದು ಅಂತ ಮಾಡ್ಕೊಂಡು ಈ ದೊಡ್ಡ ನಟಿಯಾಗಿದ್ದಾಳೆ. ಅವಳು ಚೆನ್ನಾಗಿದ್ದಾಳೆ, ಅವಳು ಒಳ್ಳೊಳ್ಳೆ ಪಾರ್ಟ್ಗಳು ಮಾಡ್ತಾಳೆ. ನಮ್ಮ ಅಳಿಯ ಮಾಡ್ತಾನೆ, ನನ್ನ ಮೊಮ್ಮಕ್ಕಳು ಮಾಡ್ತಾರೆ. ನಮ್ಮ ಕುಟುಂಬನೇ ಕಲಾವಿದ್ರ ಕುಟುಂಬ ಸರ್. ಅವತ್ತು ಗುಬ್ಬಿ ಕಂಪ್ನಿ ಹೆಂಗಿತ್ತು ಹೇಳಿ. ಅವತ್ತಿನ ಗುಬ್ಬಿ ಕಂಪ್ನಿ ಹೇಳಿದ್ರೆ ಈಗಿನ ಕಾಲದ ನಟಿಯರು ಏನೂ ಅಲ್ಲ. ಅವಾಗಿಂದು ನಾನು ಈಗಿನ ಕಾಲದ ನಟಿಯರಿಗೆ ನಾನು ಎದುರಿಗೆ ಹೇಳ್ಬಿಡ್ತೀನಿ, ನಾನು ಪಾರ್ಟ್ ಇಷ್ಟ ಆಗಲಿಲ್ಲ, ಅವ್ರು ಎಂಥವರಾದ್ರಾಗಿರಲಿ ನೀನು ಮಾಡಿದ್ದೀವಿ ಸರಿಯಿಲ್ಲ, ನೀನು ಸರಿಯಿಲ್ಲ ಅಂತ ಹೇಳ್ಬಿಡ್ತೀನಿ. ನಾನು ತಿದ್ಕೋಬೇಕು, ಅವರು ನಾವು ಹೊಗಳ್ಬಿಟ್ರೆ ತಿದ್ದುಕೊಳ್ಳಲ್ಲ, ಅವರು ತಪ್ಪನ್ನು ತಿದ್ದುಕೊಳ್ಳಲ್ಲ. ಗುಬ್ಬಿ ಕಂಪ್ನಿಯಲ್ಲಿ ಏನು ಮಾಡೋರು, ನಮ್ಮ ನಾಟಕಗಳು ಮಾಡ್ಬೇಕಾದ್ರೆ ಒಬ್ಬರು ನಮ್ಮನ್ನು ನೋಡಬಾರ್ದು. 4 ಹೆಂಗಸರಿಗೆ
ಹುಡುಗಿಯರಿಗೆ ನಾವು ನಾನು ಇನ್ನೂ ಅವಾಗಿದ್ದೆಲ್ವ, ನಾಲ್ಕು ಜನ ಹುಡುಗಿರು ಒಂದು ಹುಡುಗನ ನೇಮಿಸ್ತಾ ಇದ್ರು. ಅವನು ನಮಗೆ ಸೋಪಿಂದ ಹಿಡಿದು ಎಣ್ಣೆಯಿಂದ ನಮ್ಗೆ ಏನು ಅವಶ್ಯಕತೆ ಇದೆ ಅವ್ನು ತಂದು ಕೊಡಬೇಕು, ನಾವು ಹೊರಗಡೆ ಹೋಗಬಾರ್ದು. ನಾವು ಪಿಕ್ಚರ್ ನೋಡ್ಬೇಕೇನಾರ ಅಂದರೆ ನಮಗೋಸ್ಕರ ಒಂದು ಶೋ ಏರ್ಪಾಟು ಮಾಡೋರು ವೀರಣ್ಣವರು. ಏ ಇವತ್ತು ನಾಟಕಕ್ಕೆ ಬರ್ತಾರೆ ನಮ್ಮ ಕಲಾವಿದರು ಅಂತ ಸೆಕೆಂಡ್ ಶೋ ಆದಮೇಲೆ ನಮಗೊಂದು ಶೋ ತೋರಿಸೋರು, ಈ ಥರ ಮಾಡೋರು. ಆಮೇಲೆ ಜಟ್ಕ ಗಾಡಿಯಲ್ಲಿ ಕರ್ಕೊಂಡೋದ್ರು, ಮುಂದೆತ್ತಾರೆ ಹಿಂದೆತ್ತಾರೆ, ಯಾರೋ ನಮ್ಮನ್ನು ನೋಡಬಾರ್ದು. ಏನಕ್ಕೆ ನಾವು ಹಂಗೆ ನೋಡಬಾರ್ದು ಅಂದರೆ, ಇವತ್ತು ನಿಮ್ಮ ಏ ಅವಳೆ ಕಣ ನಾಟಕದೊಳಗೆ ಬಿಟ್ಟರೆ ನಾಟಕ ಕಲೆಕ್ಷನ್ ಆಗಲ್ಲ, ಕಲಾವಿದ್ರಿಗೆ ಗೌರವ ಕೊಡಬೇಕು. ಅವರು ಆಗ ಏನು ಚೆನ್ನಾಗಿ ಮಾಡ್ತಾರೆ ಕಣಯ್ಯ, ಅವರು ಅಂತ ಅನ್ಬೇಕು ಅವಳು ಅಂತ ಅನ್ನಬಾರ್ದು ಅಂದವರು. ಅಷ್ಟು ಚೆನ್ನಾಗಿ ನೋಡ್ಕೊಳ್ಳೋರು, ಅಷ್ಟು ಇದು. ಆಮೇಲೆ ನಮಗೆ ನಾಟಕಗಳು ಇಲ್ದಿರೋ ಮಳೆ ಬಂದು ಏನಾರು ನಿಂತೋದ್ರೆ ಹಿಂದಿನ ನಾಟಕದ್ದು ಅವ್ರ ಹಿಂದಿನ ಕತೆಗಳು ಏನು ಅದನ್ನೆಲ್ಲ ನಮಗೆ ಬೋಧನೆ ಮಾಡೋರು. ನಾಟಕ ಅಂದರೆ ಏನು, ವೀರಣ್ಣ ಹೇಗಿರಬೇಕು, ಮಕ್ಕಳು ಯಾವ ಥರ ಒಂದು, ಈಗ ನಾವು ಒಂದು ದೊಡ್ಡ ಹಾಲ್ ಇರುತ್ತೆ, ಗಂಡಸು ಹೆಂಗಸು ಮಕ್ಕಳು ಭೇದ ಮಾಡಬಾರ್ದು, ಜೊತೆಗೆ ಮಲಗಬಾರ್ದು, ಮಲಗಬೇಕು. ಯಾವುದೇ ಕಾರಣಕ್ಕೂ ತಪ್ಪು ಕಲ್ಪನೆಯಿಂದ ಒಬ್ಬರನ್ನ ನೋಡಬಾರ್ದು. ನನ್ನ ಮಕ್ಕಳು, ನನ್ನ ಮಗ, ನನ್ನ ತಮ್ಮ, ನಮ್ಮಣ್ಣ, ನನ್ನ ಕುಟುಂಬ ಅನ್ನಂಗೆ ನೋಡಬೇಕು ಅನ್ನೋದನ್ನು ತಿದ್ದುಪಡಿ ಮಾಡಿ ಅವರು ಹೇಳೋರು. ಈಗ ಆ ಥರ ಇಲ್ಲ. ಈಗ ಒಂದು ನಾಟಕದಲ್ಲಿ ಬಣ್ಣ ಹಚ್ಚಿಬಿಟ್ರು ಅಂದರೆ ಅವ್ರನ್ನ ಹಿಡಿಯೋಕ್ಕೆಲ್ಲ ಅವರಿಂದ 5 ಜನ ಬಾಡಿಗಾರ್ಡ್ ಇರ್ತಾರೆ, ನಮ್ಗೆ ಯಾರು ಇರ್ತಿರ್ಲಿಲ್ಲ. ಕ್ರೇಜ್ ಸರ್ ನಾಟಕ ಅಂದರೆ ನಾವು ಒಂದು ಬೋರ್ಡ್ ಹಾಕಿ ಅನೌನ್ಸ್ ಹೋಗ್ತಿದ್ವಿ ಜಟ್ಕ ಗಡಿಯಲ್ಲಿ. ಅನೌನ್ಸ್ ಹೋಗ್ರು ಅವಾಗೆಲ್ಲ, ನಾವು ಸ್ವಂತ ಜಟ್ಕಗಳನ್ನೇ ಇಟ್ಕೊಂಡ್ಬಿಡೋರು. ಅನೌನ್ಸ್ ಹೋಗ್ಬಿಟ್ರೆ ಇದು ಎತ್ತಿನ ಗಾಡಿಯಲ್ಲಿ ಜನಗಳು ಬರೋರು ನಾಟಕ ನೋಡೋಕ್ಕೆ, ಬೆಳಗಿನ ಜಾವದವರೆಗೂ ನಾಟಕ, ಇಡೀ ರಾತ್ರಿ ನಾಟಕ. ಕೃಷ್ಣಲೀಲೆ ಇದು ಕೃಷ್ಣ ಗಾಡಿಯೆಲ್ಲ ದೊಡ್ಡ ದೊಡ್ಡ ನಾಟಕ ಎರಡೆರಡು ಮಾಡ್ತಿದ್ವಿ. ಒಂದು ಶೋ ಆದ ತಕ್ಷಣ ಇನ್ನೊಂದು ಶೋ ರೆಡಿ ಆಗೋದು, ಬೆಳಗಿನ ಜಾವದವರೆಗೂ ನಾಟಕ ನೋಡೋರು. ಅಂಥ ಜನ ನಾನು ಇವತ್ತಿಗೂ ನೋಡಿಲ್ಲ. ಈಗ ಹೇಳಿದ್ನಲ್ಲ, ಎರಡು ನಾಟಕ ಆದರೆ ನಾನೇ ಡೈರೆಕ್ಟ್ರು, ನಾನೇ ದೊಡ್ಡ ನಟಿ, ನಾನು ಬಿಟ್ಟರಿಲ್ಲ, ನಾನೇ ಅನ್ನೋ ಅಹಂ ಜಾಸ್ತಿ ಇವಾಗ. ಅದು ಕಷ್ಟ, ಅದು ಬರಬಾರ್ದು. ನಾವು ಏನೇ ಆದರೂ ಮಾಡ್ತೀವಿ. ಮೊನ್ನೆ ಹೇಳಿದ್ರು ಡೈರೆಕ್ಟರ್ನಿಗೆ, ಅಮ್ಮ ಪಾರ್ಟ್ ಮಾಡ್ತೀರಿ, ಮಾಡ್ತೀವಿ. ನಮಗೇನಂತೆ, ನಮಗೆ ನಾವು ಹುಟ್ಟಿರೋದೇ ಅದಕ್ಕೋಸ್ಕರ. ಎಲ್ಲರಿಗೂ ವೃತ್ತಿ ಇಲ್ಲಿ ಏನಾಗುತ್ತೆ, ಇವರಿಗೆ ರಿಟೈರ್ಡ್ ಅಂತಿರುತ್ತೆ. ಕಲಾವಿದ್ರಿಗೆ ರಿಟೈರ್ಡ್ ಇಲ್ಲ, ಅವನು ಸತ್ತಾಗಲೇ ರಿಟೈರ್ಡ್. ಅವನು ಎಷ್ಟೇ ಮುಪ್ಪಲ್ಲ, ಅವನಿಗೆ ಮುಪ್ಪಾಗ್ಬೋದು, ಕಲೆಗೆ ಮುಪ್ಪಾಗಲ್ಲ. ಕಲೆ ಮುಪ್ಪಲ್ವಲ್ಲ, ಕಲೆ ಬಾಬಾ ಅನ್ನತ್ತೆ ಹೋಗುನಲ್ಲ, ಬಂದ ಮೇಲೆ ಅದು ಹೋಗಲ್ಲ. ಒಂದು ಸರಿ ಕಲೆ ನಮ್ಮ ತಲೆಗೆ ಬಂತು ಅಂದರೆ ನೀವು ಆಚೆ ತಳ್ಳಿದ್ರು ಹೋಗಲ್ಲ. ನೀವು ಬೇಕಾದ್ರೆ ಒಂದು ಎರಡು ದಿವಸ ಮನೇಲಿ ಯಾವಾಗಲೂ ಹುಚ್ಚಿಡ್ದಂಗಾಗುತ್ತೆ, ಹೊರಗಡೆ ಹೋಗಿಲ್ವಲ್ಲ, ನಾವು ಯಾಕೆ ನಾಟಕ ಮಾಡಿಲ್ಲ, ನಾವು ಯಾಕೆ ಮನೇಲಿದ್ವಿ. ಮೊನ್ನೆ ನಮ್ಮ ಹಳ್ಳಿ ಹಂಗೆ ಹೇಳಿದೆ, ನನಗೆ ಹಿಂಗೆ ಮನೆ ಒಳಗೆ ಕೂತ್ಕೊಂಡಿರೋಕ್ಕಾಗಲ್ಲ, ನನ್ನ ಕೈಲಿ ನಾನು ನಾಟಕ ಮಾಡಬೇಕು, ನಾನು ಹೊರಗಡೆ ಹೋಗ್ತೀನಿ. ಆಮೇಲೆ ಡೈರೆಕ್ಟ್ರ್ ಹೇಳಿದ್ರೆ ಎರಡು ಪ್ರೋಗ್ರಾಮ್ ತೊಗೊಂಡೆ ಮಾಡಿದೆ ಮೊನ್ನೆ 9ಕ್ಕೆ. ಹಂಗೆ ನಾವು ಕಲಾವಿದ್ರಿಗೆ ಆ ಕಲೆ ಅನ್ನೋದು ಅಂಥ ಒಂದು ಸೆಳೆತ. ಆಮೇಲೆ ನಮ್ಗೆ ಏನೇ ನೋವಿರಲಿ ಆ ಸ್ಟೇಜ್ ಅಂತ ಹತ್ತು ಬಿಟ್ಟರೆ ನಾವು 6 ಗಂಟೆವರೆಗೂ ನಾವೇ ರಾಜ, ನಾವೇ ರಾಣಿ, ನಾವೇ ಮಂತ್ರಿ. ಏನೇ ಕಷ್ಟ ಅಲ್ಲಿ ಬರಲ್ಲ, ಅಲ್ಲಿ ಬಣ್ಣ ಅಳಸಿದ ಮೇಲೆ ಬರುತ್ತೆ. ಬಣ್ಣ ಹಚ್ಚಿದ್ವಿ ಅಂದರೆ ಅದು ತೆಗೆಯೋವರೆಗೂ ಯಾವ ನೋವು ಇರಲ್ಲ. ಅವಾಗ ರಾಜ್ಕುಮಾರ್ ಪ್ರತಿ ಕೆಲಸ ಮಾಡಿದ್ದಾರೆ ಅವರು. ನಾವಿನ್ನೂ ಚಿಕ್ಕ ಚಿಕ್ಕವರು, ಅಂಥ ಒಂದು ಇದಿಲ್ಲ. ನಾವು ಚಿಕ್ಕ ಚಿಕ್ಕವರು ಆದರೆ ನಮ್ಮನ್ನು ಪ್ರೀತಿಯಿಂದ ನೋಡೋರು, ಪ್ರೀತಿಯಿಂದ ನೋಡೋದು, ತಿನ್ನಿಸೋದು, ಉಣಿಸೋದು, ತೀಟೆ ಜಾಸ್ತಿ ಮಾಡೋರು. ಅಲ್ಲೇ ನಮಗೇನಾದ್ರು ಈ ಕೂವಾ ಗುಂಡಿಗಳು, ಇವಾಗಾದರೂ ಎಲೆಕ್ಟ್ರಿಷಿಯನ್ ಅದಾರೆ, ಅವಾಗೆಲ್ಲ ಕೂವಾ ಗುಂಡಿ, ಕೆಳಗೆಲ್ಲ ಗುಂಡಿಗಳು, ಹಿಂಗೆ ಪ್ರೆಸ್ ಮಾಡಿದ್ರೆ ಅದು ಓಪನ್ ಆಗಬೇಕು. ಈಗ ಭೂದೇವಿ ಮೇಲೆ ಬರಬೇಕಾದ್ರೆ ಕೂವಾ ಗುಂಡಿ ಅಂತ ಹೇಳ್ತೀವಿ, ಒಳಗಡೆ ಗುಂಡಿ ಒಳಗೆ ಇರ್ತಾರೆ, ಅದು ಪ್ರೆಸ್ ಮಾಡಿದ್ರೆ ಅದು ಮೇಲೆ ಬರುತ್ತೆ, ಮತ್ತೆ ಪ್ರೆಸ್ ಮಾಡಿದ್ರೆ ಒಳಗೆ ಹೋಗುತ್ತೆ. ನಾಟಕದಲ್ಲಿ ಸ್ಟೇಜಲ್ಲಿ ಅದನ್ನು ಮಾಡೋರು. ಅದು ಆಮೇಲೆ ಈ ಬೀಜಗಳು ತೊಗೊಂಬಂದು ಬಿತ್ತೋದು, ಸುಮ್ಮನೆ ನಮಗೆ ನಿಮಗೆ ಬಿತ್ತದಂಗೆ ತೋರಿಸೋದು ಆಡಿಯನ್ಸು, ನಾವು ಇಲ್ಲಿ ಬೀಜ ಬಿತ್ತಾ ಇದ್ದೀವಿ ಅಂತ. ಇನ್ನೊಬ್ಬರು ನೀರು ಹಾಕೊಂಬರೋರು, ಸ್ವಲ್ಪ ಅದು ಮೊಳಕೆಯಾಗಿ ಹೂ ಬಿಡೋ ಹಾಗೆ. ಇದೆಲ್ಲ ಆಗಲೇ ಟ್ರಿಕ್ ಮಾಡಿದರು ನಮ್ಮ ವೀರಣ್ಣವರು, ಆಗಲೇ ಮಾಡಿಬಿಟ್ಟಿದ್ದರು ಅದನ್ನೆಲ್ಲ. ಆ ಇದು ಇವಾಗ ಬರಲ್ಲ, ಈಗ ಏನಂದರೂ ಬರೋದಿಲ್ಲ. ನಿಜವಾದ ಆನೆ, ನಿಜವಾದ ಕುದುರೆನ ಸ್ಟೇಜಿಗೆ ತರೋರು ಅವರೊಬ್ಬರೇ. ಅದಾದಮೇಲೆ ಗುಡಿಗೆರೆ ಬಸವರಾಜ್ ಕುದುರೆ ತರ್ತಾಯಿದ್ರು, ಯಾವುದೋ ಕಿತ್ತೂರು ರಾಣಿ ಚೆನ್ನಮ್ಮಗೆ ಸ್ಟೇಜ್ಗೇನೆ. ಈಗ ಏನು ಇಲ್ವಲ್ಲ, ಈಗ ತರ ಹಾಗೆ ಇಲ್ವಲ್ಲ, ಆ ಥರ ಇದ್ದದು. ಹೌದು ಹೌದು. ಆಮೇಲೆ ಅದು ಸಾಕಲಿಕ್ಕೆ ಇರೋರು ಆಳುಗಳು, ಅದನ್ನು ಸಾಕೋರು ಮಾಡೋರು. ಆಮೇಲೆ ಅವ್ರು ತೀರೋದ್ಮೇಲೆ ಅವರು ಮಗ ಗುಬ್ಬಿ ಚನ್ನಬಸಣ್ಣ ಅವರು ಇನ್ಚಾರ್ಜ್ ಬಂತು, ಅವ್ರಿಗೆ ಇದೆಲ್ಲ ಹೆವಿ ಆಗುತ್ತೆ ನೋಡ್ಕೊಳೋಕ್ಕಾಗಲ್ಲ ಅಂತ ಅದನ್ನೆಲ್ಲ ಕೊಟ್ಬಿಟ್ರು ಸಂಗ್ರಹಾಲಯಕ್ಕೆ. ಆಮೇಲೆ ಅವರು ನಡ್ಸ್ಕೊಂಬರ್ತಾಯಿದ್ರು. ಇತ್ತೀಚೆಗೆ ಅವರು ತೀರೋದ್ಮೇಲೆ ಆ ಕಂಪ್ನಿನೇ ನಿಂತೋಯ್ತು, ಕಂಪ್ನಿನೇ ನಿಂತೋಯ್ತು. ಗುಬ್ಬಿ ವೀರಣ್ಣ ಚಿನ್ನ ಸರ್, ಚಿನ್ನಕ್ಕೆ ನಮಗೆ ವಜ್ರಾನೇ
ವಜ್ರಕ್ಕೆ ನಾವೇನು ಹೇಳಿದ್ರು ಸಾಲದು, ಅಂಥ ವ್ಯಕ್ತಿ ಅಂಥ ವ್ಯಕ್ತಿ ಏನು ಹೇಳಿದ್ರು ಸಾಲದು. ಅದು ಭಾಳ ಸ್ವಲ್ಪ ಸ್ಟ್ರಿಕ್ಟ್ ಇರೋದು ಅಂತ ಎಲ್ಲ ಕೇಳ್ಬೋದು. ಸ್ಟ್ರಿಕ್ಟ್ ಅಂದರೆ ಅದೇ ಈಗ ನಮ್ಗೇನು ಮಾಡೋರು, 10 ಗಂಟೆಗೆ ಈ ನಾಟಕ ನಾವು ರಾತ್ರಿ 1 ಗಂಟೆ 2 ಗಂಟೆ 3 ಗಂಟೆ ಬಿಡೋದು, ಬಂದು ಮಲಬೇಕು. ಬೆಳಗ್ಗೆ ಅದು ನೀರು ರೆಡಿ, ಬಿಸಿನೀರೆಲ್ಲ ಬಂದು ಹುಡುಗರು ಕರೆಯೋರು, ಬಿಸಿನೀರು ರೆಡಿ, ಸ್ನಾನ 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 ಆಯಿತು, ಕಾಫಿ ತಿಂಡಿ ಎಲ್ಲ ಆಯಿತು. 9:10 ಆಯಿತು ಅಂದರೆ ಪ್ರಾಕ್ಟೀಸಿಗಲ್ಲಿ ಇರಬೇಕು, ಪಕ್ಕ ಇರಬೇಕು. 10 ನಿಮಿಷ ಆದರೆ ಅಲ್ಲ ಒಂದು 10 ರೂಪಾಯಿ, 5 ಅವಾಗ 5 ರೂಪಾಯಿ, 5 ರೂಪಾಯಿ ಫೈನ್ ಒಬ್ಬರಿಗೆ. ಆ ಥರ ಸ್ಟ್ರಿಕ್ಟು ಕರ್ತವ್ಯದಲ್ಲಿ, ಬಣ್ಣ ಹಚ್ಚೋದ್ರಲ್ಲಿ, ಪ್ರಾಕ್ಟೀಸಲ್ಲಿ ಯಾವುದೇ ಕಾರಣಕ್ಕೂ ಅವರು ಒಲಿತಿರಲಿಲ್ಲ. ಹಿಂಗೆ ಚೇರ್ ಹಾಕ್ಕೊಂಡು ಹಿಂಗೆ ಕೂತು ಬಿಟ್ರು ಅಂದರೆ ಮುಗಿದೋಯ್ತು, ಒಬ್ಬರು ಚಿಟಕ್ ಪಿಟಕ್ ಅನ್ನಂಗಿಲ್ಲ, ಅವರೇ ಕೂತ್ಕೊಳ್ಳೋರು. ಯಾರು ತಪ್ಪು ಮಾಡ್ತಾರೆ ಯಾವುದಿದೆಲ್ಲ ತಿದ್ದಿ ಹೇಳೋರು ನಿಮಗೆ, ಆ ಥರ ಸ್ಟ್ರಿಕ್ಟಲ್ಲಿರೋರು. ಅದೆಲ್ಲ ಮುಗಿದ ಮೇಲೆ ನಮಗೆ ಮಕ್ಕಳು, ಈ ತಾತಂದ್ರ ಹತ್ರ ಮಕ್ಕಳು ಹೋಗಿ ಹಿಂಗೆ ಮಾತಾಡ್ತೀವಿ, ಆ ಥರ ಮಾತಾಡ್ಸೋರು. ಪುಟ್ಟ ಮಕ್ಕಳು ನಾವು ಅವಾಗ ಚೆನ್ನಾಗಿ ನೋಡ್ಕೊಳ್ಳೋರು, ಎಲ್ಲ ಒಂದೇ ಸರ್, ಯಾರಿಗೂ ಭೇದ ಇಲ್ಲ, ಯಾರಿಗೂ ಇದಿಲ್ಲ. ನಮಗೆ ಅವಾಗ ದುಡಿಬೇಕು, ಸಂಬಳ ತೊಗೋಬೇಕು, ನಾವು ಹೋಗ್ಬೇಕು, ಇದೇ ಬರ್ತಿರ್ಲಿಲ್ಲ ನಮಗೆ. ಮನೆ ತಂದೆ ತಾಯಿ ಮಕ್ಕಳು ಯಾವುದೂ ಯೋಚನೆ ಇಲ್ಲ, ಹಂಗಿದ್ವಿ ನಾವು. ನಾನು ಮದುವೆ ಆಗಿದ್ದು ಹುಬ್ಳಿಯಲ್ಲೇ, ದೇವಸ್ಥಾನ ಕಂಪ್ನಿ ಒಳಗೆ, ಕಂಪ್ನಿಲೇ ಮದುವೆ ಆಗಿದ್ದು. ಹಾಂ, ಆಮೇಲೆ ಮಕ್ಕಳು ಹುಟ್ಟಿದ್ದು ಎಲ್ಲ ಕಂಪ್ನಿಗಳಲ್ಲೇ. ನಮ್ಮ ಚಿಕ್ಕ ಮಗ ಮಾತ್ರ ಇಲ್ಲಿ ಬೆಂಗಳೂರಲ್ಲಿ ಹುಟ್ಟಿದ, ಇನ್ನೆಲ್ಲ ಕಂಪ್ನಿಲೇ ಹುಟ್ಟಿದವರು. ಮಾಸ್ಟರ್ ಎಣ್ಣೆ ಕಂಪ್ನಿ, ಹಾಂ, ಅವರು ಕಂಪ್ನಿಯಲ್ಲೂ ಇದ್ದೆ ನಾನು. ಅವ್ರ ಕಂಪ್ನಿಯಲ್ಲೇ ಮುನ್ರಂಗಪ್ಪ ಅವರು ಅಂತಿದ್ದರು, ಅವರು ಮ್ಯಾನೇಜ್ಮೆಂಟ್ ನೋಡ್ಕೊಳ್ಳೋರು, ತುಂಬ ಆತ್ಮೀಯರು. ನನ್ನ ಮಗಳಿದ್ದೆಲ್ಲ ಫಿಟ್ಟಿಂಗ್ ರಾಣಿ, ಅವಳು ಎಲ್ಲ ಫಿಟ್ಟಿಂಗು ಅವಳೇ ಇಡ್ತಾ ಇದ್ದಿದ್ದು. ಅವಳಿಗೆ ಫಿಟ್ಟಿಂಗ್ ರಾಣಿ ಅಂತೇನೆ ಅಡ್ಡೆಸ್ರಿಟ್ಟಿದ್ವಿ ನಾವು. ಏನು ಒಂದು ಡೈಲಾಗ್ ತಪ್ಪಂಗಿಲ್ಲ ಹೇಳೋದು, ನಾನೇ ತಾಯಿ ಆಗಲಿ ತಂದೆ ಆಗಲಿ ಯಾರೇ ಆಗಲಿ ಏನಾದ್ರು ತಪ್ಪು ಮಾಡಿದ್ರೆ ಪಟ್ ಅಂತ ಹೇಳ್ಬಿಡು. ಅವಳು ನಮ್ಮಮ್ಮ ಹಿಂಗೆ ಮಾಡಿದ್ರು ನಕ್ಬಿಟ್ರು, ಇವತ್ತು ಡ್ಯಾನ್ಸ್ ಸರಿ ಮಾಡಿಲ್ಲ, ಇವತ್ತು ಪಾರ್ಟ್ ಸರಿ ಮಾಡಿಲ್ಲ. ಅವನೊಬ್ಬ ಇದ್ದ ಮುನಿ ಕುಮಾರ್ ಅಂತ, ಅವನಿಗೆ ಕಟಕ ರೊಟ್ಟಿ ಅಂತ ನಾಟಕದಲ್ಲಿ ಪಾರ್ಟು, ಇವಳು ಕಕ್ಕ ರೊಟ್ಟಿ ಅನ್ನೋಳು, ಕಟಕ ರೊಟ್ಟಿ ಅನ್ನಕ್ಕೆ ಬರ್ತಿರ್ಲಿಲ್ಲ, ಕಕ್ಕ ರೊಟ್ಟಿ, ಕಕ್ಕ ರೊಟ್ಟಿ ಇವತ್ತು ಪಾರ್ಟ್ ಸರಿಯಾಗಿ ಮಾಡಿಲ್ಲ, ಪ್ರತಿಯೊಬ್ಬರದ್ದು ಹೇಳೋಳು. ಅಂದರೆ ಆಯಪ್ಪನ ತುಂಬ ಒಳ್ಳೆ ಮನುಷ್ಯ, ಅವರು ತೀರ್ಕೊಂಡ್ರು. ನಮ್ಮ ದುರಾದೃಷ್ಟಕ್ಕೆ ನಮ್ಮ ಹಿರಣೆಯವರು ತೀರ್ಕೊಂಡ್ರು. ನಮ್ಮ ಯಜಮಾನರು ಕಂಪ್ನಿಯಲ್ಲಿ ಬ್ಯಾನರು, ಕಂಪ್ನಿಯಲ್ಲಿ ಇವಾಗೆಲ್ಲ ಇದೆಲ್ಲ ಇರುತ್ತೆ, ಅವಾಗ ಬ್ಯಾನರ್ ಡಿಸೈನ್ ಮಾಡೋರು, ಬರೆಯೋರು, ಆಮೇಲೆ ಒಳ್ಳೆ ಆರ್ಟ್ ಇತ್ತು ಅವ್ರಿಗೆ. ಆಮೇಲೆ ಪಾರ್ಟ್ ಮಾಡೋರು, ಹೆಣ್ಣು ಪಾರ್ಟ್ ತುಂಬ ಚೆನ್ನಾಗಿ ಮಾಡೋರು, ಅವ್ರಿಗೆ ಕನ್ಯಾರಾಸಿ ಅಂತಲೇ ಹೆಸರು ಅವ್ರಿಗೆ, ಅಷ್ಟು ಚೆನ್ನಾಗಿ ಪಾರ್ಟ್ ಮಾಡೋರು. ಮಗಳಂದರೆ ತುಂಬ ಪ್ರೀತಿ, ಒಬ್ಬ ಹೊಟ್ಟೆಲೇ ಹೆಸರಿಟ್ಬಿಟ್ಟಿದ್ರು. ಹೆಣ್ಣಾದರೆ ನಾಗರ ಆಶಾರಾಣಿ ಅಂತ ಹೆಸರಿಟ್ಬಿಡ್ತೀನಿ ಕಣ, ಆಶಾ ಅಂತೇಳಿ ಅಂತ ಹೊಟ್ಟೆಲೇ ಹೆಸರಿಟ್ಟಿದ್ದಂಥ ವ್ಯಕ್ತಿ ಅಂತ. ಭಾಳ ಇಷ್ಟ ಮಗಳ ಮೇಲೆ. ಇಲ್ಲ ಇಲ್ಲ ಇಲ್ಲ, ಅರೇಂಜ್ ಮ್ಯಾರೇಜ್, ನಮ್ಮ ಕಂಪ್ನಿಗಳಲ್ಲಿ ಲವ್ ಅನ್ನೋದೇ ಗೊತ್ತಿಲ್ಲ. ಸ್ಟ್ರಿಕ್ಟು ಭಯ ಇಷ್ಟೇ, ಪಾರ್ಟ್ ಮಾಡಬೇಕು, ಬರಬೇಕು, ಇರಬೇಕಷ್ಟೇ. ನಮ್ಮ ರಿಲೇಷನ್ನೇ ಅವ್ರು ದೂರದಲ್ಲಿ, ನಮ್ಮ ಒಂದು ಜಾಕ ನಮ್ಮ ಒಂದೇ ಮನೆಗೆ ಅಕ್ಕ ತಂಗಿರ 3 ಜನಕ್ಕೆ ಕೊಟ್ಟಿರೋದು. ನಾನು ದೊಡ್ಡವಳು, 2ನೇವಳು ಬಾಂಬೆಲಿದ್ದಾಳೆ, 3ನೇವಳು ಅರಸೀಕೆರೆಯಲ್ಲಿದ್ದಾಳೆ. ಒಂದೇ ಮನೆ, 3 ಜನ, 3 ಜನ ಅಣ್ಣ ತಮ್ಮಂದರು, 3 ಜನ ತಂಗಿಯರು, ಹಂಗೆ ಕೊಟ್ಟಿರೋದು. ಓದ್ ಕಂಪ್ನಿಯಲ್ಲೇ ಸರ್, ಓದಿರೋದೆಲ್ಲ ಕಂಪ್ನಿಗಳಲ್ಲೇ. ಅಲ್ಲೇ ಮಾಸ್ಟರ್ ಇರೋರು, ಡ್ಯಾನ್ಸಿಗೆ, ವಿದ್ಯಾಭ್ಯಾಸಕ್ಕೆ, ಹಾಡುಗಾರಿಕೆಗೆ, ಪ್ರತಿಯೊಂದಕ್ಕೂ ಒಬ್ಬೊಬ್ಬ ಮಾಸ್ಟ್ರು. ಅವ್ರಿಗೆ ಹೇಳೋರು, ಎಲ್ಲ ಅವರು ಹೇಳ್ಕೊಡೋರು ನಮಗೆ, ಪ್ರತಿಯೊಂದು ಅವರೇ ಹೇಳ್ಕೊಡೋದು. ಬಣ್ಣ ಹಚ್ಚೋದು ಹೇಗೆ, ಬಣ್ಣ ಅಂದರೆ ಏನು, 3 ಬಣ್ಣ, ಇವಾಗಾರ ಪ್ಯಾನ್ ಕೇಕು ಅದು ಇದು ಅಂತ ಹಚ್ಕೋತಾರೆ, ಅವ ಹಾಗಲ್ಲ. ಬಿಳಿ, ಹಳದಿ, ಕೆಂಪು, ಕಪ್ಪು ಅಂತಂದಿಡೋರು, 1 ಬಟ್ಲಿ ಎಣ್ಣೆ, ಅದನ್ನು ನಾವೇ ಕಲಿಸ್ಕೊಂಡು ಈ 3 ಬೆರಳಲ್ಲಿ ಕಲಿಸ್ಬೇಕು. ಹೀಗೆ ಕಲಿಸ್ಕೊಂಡು ನಾವೇ ಹಚ್ಕೋಬೇಕು, ಯಾವ ಪಾತ್ರಕ್ಕೆ ಯಾವ ಥರ ಬೇಕು ನಾವೇ ಹಚ್ಕೊಂಡು ಕಲಿಸ್ಕೊಂಡು ಹಚ್ಕೊಂಡು ಬಣ್ಣ ಹಚ್ಕೋಬೇಕು. ಮೇಕಪ್ ಮಾಡ್ತಿರಲಿಲ್ಲ, ಯಾರೂ ಇಲ್ಲ ನಮಗೆ, ನಾವೇ ಬಣ್ಣ ಹಚ್ಕೊ. ಅವ್ರು ಫಸ್ಟ್ ಹೇಳ್ಕೊಡೋರು, ಈ ಥರ ನೋಡುವ ಹೀಗೆ ಕಲಿಸ್ಬೇಕು, ಇದನ್ನು ಇಷ್ಟಕ್ಕೆ ಹಾಕ್ಕೋಬೇಕು. ಅದು ಕೊಬ್ಬರಿ ಎಣ್ಣೆ ಒಳಗೆ, ಆ ಕೊಬ್ಬರಿ ಎಣ್ಣೆನೇ ಎದ್ದಿದ್ದು, ಕೊಬ್ಬರಿ ಎಣ್ಣೆ ಒಳಗೆ ಹಿಂಗೆ ಕಚ್ಚಿ ಹಿಂಗೆ ಗಲಿಸ್ಕೊಂಡು ಅದು ಹೀಗೆ ಹೀಗೆ ಅಂದ್ಕೊಂಡು ಹೀಗೆ ಮಾಡ್ಕೊಂಡು ಮಾಡ್ಕೋಬೇಕು ಅನ್ನೋರು, ಮೇಕಪ್ಗೆಲ್ಲ ಹೇಳ್ಕೊಡೋರು. ಈಗ ಪ್ಯಾನ್ ಕೇಕಿದ್ದು ಹಿಂಗೆ ತೊಗೊಂಡು ಹಿಂಗೆ ಅಂದ್ಕೊಂಡು ಹಿಂಗೆ ಅಂದ್ಕೊಂಡು ಹೋಗ್ಬಿಡ್ತಾರೆ, ಅವಾಗ ಹಂಗಲ್ಲ. ಆಮೇಲೆ ಇಲ್ಲಿವರೆಗೆಲ್ಲ ಬಣ್ಣ, ಇಲ್ಲಿವರೆಗೂ ಬಣ್ಣ ಹಚ್ಚಬೇಕು. ಈ ಬ್ಲೌಸ್ ಇಲ್ಲಿಂದ್ರೆ ಇಲ್ಲಿಂದ ಇಲ್ಲಿವರೆಗೂ ಹಚ್ಚಬೇಕು. ಕಾಲಿಗೆ ಇಲ್ಲಿಂದ ನಾವು ಡ್ಯಾನ್ಸ್ ಮಾಡ್ತಾಯಿದ್ವಿ, ನಮ್ಗೆ ಅವಾಗೆಲ್ಲ ಈ ಅವಾಗ ಈ ತುಂಡು ಲಂಗಗಳು ಬರುತ್ತಲ್ಲ, ನೆರಿಗೆ ನೆರಿಗೆ ಆ ಥರ. ಇದಿಷ್ಟು ಬೆಳ್ಳಿಗಿರ್ರಿ, ಕಪ್ಪಗಿರ್ರಿ, ನೀವು ಹೆಂಗಾರು ಇರ್ರಿ, ಬಣ್ಣ ಹಚ್ಚಲೇಬೇಕು ಕಂಪಲ್ಸರಿ. ಒಬ್ಬೊಬ್ರಿಗೆ ಇಷ್ಟು ದೊಡ್ಡ ಬಟ್ಟೆ ಕೊಡ್ತಾರೆ, ಒಂದೊಂದು ಬಟ್ಟಲೆ ಎಣ್ಣೆ ಕೊಡ್ತಾರೆ, ಬಣ್ಣ ನಾಟಕ ಆದಮೇಲೆ ತೊಳೆಯೋಕ್ಕೆ ಅಳಿಸ್ಕೊಳ್ಳೋಕ್ಕೆ. ಇಷ್ಟೆಲ್ಲ ನಾವು ಕೊಟ್ಬಿ, ನಿಮ್ಗೆ ಹಚ್ಕೊಳ್ಳೋಕ್ಕೇನು? ಅವತ್ತು ಜನ ಇಲ್ಲ ಅಂತ ನಾಟಕ ಚೆನ್ನಾಗಿ ಮಾಡಬೇಕು, ಕಲೆಕ್ಷನ್ ಇಲ್ಲದಾಗ ನಾಟಕ ಚೆನ್ನಾಗಾಗಬೇಕು. ಹೇಗೆ ಅಂದರೆ, ಇವತ್ತು ನೀವಿಬ್ಬರು ಬಂದು ನಾಟಕ ನೋಡ್ತಾ ಇರ್ತೀರ,
ಎಷ್ಟು ಚೆನ್ನಾಗಿ ಪಾಠ ಮಾಡಿದ್ದಾರೆ ಕಣ, ಎಷ್ಟು ಚೆನ್ನಾಗಿದೆ ನಾಟಕ ಅಂತ ಹೊರಗಡೆ ಹೋಗಿ ನೀವು ಇಬ್ಬರು ಹೇಳಿದರೆ ಮಾರನೇ ದಿವಸ 6 ಜನ ಬರ್ತಾರೆ, ಅವ್ರು 6 ಜನ ಹೋಗಿ ಹೇಳಿದರೆ 10 ಜನ ಬರ್ತಾರೆ. ಅಯ್ಯೋ ಇಬ್ಬರಿದ್ದಾರೆ ಏನೋ ಮಾಡೋದು, ನಾವು ಬೇಕಾಗ್ಬಿಡಿ ಅದೇನು ನಾಟಕ ಅಂತ ಮಾಡಿದ್ದಾರೋ ಅಂದರೆ ನಾವು ಕ್ಯಾಂಪ್ ಎತ್ಕೊಂಡು ಹೋಗ್ಬೇಕಾಗತ್ತೆ ಅನ್ನೋರು. ಆ ರೀತಿ ಹೇಳ್ಕೊಡೋರು ನಿಮಗೆ. ಯಾವಾಗ ಕಲೆಕ್ಷನ್ ಇಲ್ಲ ಅವತ್ತು ನಾಟಕ ಚೆನ್ನಾಗಾಗಬೇಕು. ಈ ಆಮೇಲೆ ನಾವೇ ಗುಂಡಿ ತೋಡ್ತಿದ್ವಿ, ಜನ ಇಲ್ಲ ಅಂದರೆ ನಾವೇ ಪರದೆ ಎಳಿತಿದ್ವಿ, ನಾವೇ ಅಡುಗೆನೂ ಮಾಡ್ತಿದ್ವಿ. ನಮಗೇನು ಮಾಡಬೇಕಲ್ಲ ಅದೇನು ಇದೇನು ಅಂತ ಭಾವನೆ ಬರ್ತಿರ್ಲಿಲ್ಲ, ಮಾಡ್ತಿದ್ವಿ ಎಲ್ಲನೂ. ಕಂಪ್ನಿಲಿ 40-45 ಜನ ಇರ್ತಿದ್ವಿ ಸರ್ ನಾವು ಅಡುಗೆ ಮಾಡೋಕ್ಕೆ, 1-4 ಜನ ಕಲಾವಿದರು, 1-20 ಜನ ಆಮೇಲೆ ಬ್ಯಾನರ್ ಬರೆಯೋರು, ಆಮೇಲೆ ಅನೌನ್ಸ್ ಮಾಡೋರು, ಗೇಟ್ ಕೀಪರ್ಗಳು, ಎಲ್ಲದಕ್ಕೂ 40-45 ಜನ ಇರ್ತಿದ್ವಿ. ಅಷ್ಟು ಜನನೂ ಅವರು ಮೇಂಟೈನ್ ಮಾಡಿ ಸಾಕರು, 40 ಸಂಸಾರನ ಸಾಕು. ನಾಟಕ ಸುಖ ಅವಾಗ ತುಂಬ ಚೆನ್ನಾಗಿತ್ತು ಸರ್, ನಮ್ಗೆ ನಾಟಕ ಕಷ್ಟ ಅಂತ ನಮ್ಗೆ ಅನ್ನಿಸ್ಲೇ ಇಲ್ಲ, ತುಂಬ ಚೆನ್ನಾಗಿತ್ತು. ನಾಟಕ ಕಷ್ಟ ಅಂತ ಅನ್ನಿಸ್ತಾನೆ, ಈಗ ಕಷ್ಟ ಅನಿಸುತ್ತೆ. ಈಗ ಇವರು ಮಾಡೋ ಒಂದು ಚೇಷ್ಟೆಗಳು ನಮ್ಗೆ ಅದು ಇಷ್ಟ ಆಗಲ್ಲ. ಈಗ ಏನು ಮಾಡ್ತಾರೆ, ಹವ್ಯಾಸಿ ಕಲಾವಿದರು ಅಂತ ಬಂದುಬಿಟ್ಟಿದ್ದಾರೆ ಜಾಸ್ತಿ. ಈ ಹವ್ಯಾಸಿ ಕಲಾವಿದರು ಏನು ಮಾಡ್ತಾರೆ, ರೌಂಡ್ ಹಾಕ್ತಾರೆ, ಇಷ್ಟೊಳಗೆ ನೀವು ನಿಲ್ಲಬೇಕು, ಇದಿಷ್ಟೊಳಗೆ ಗೀಟಲ್ಲಿ ನಿಲ್ಲಬೇಕು, ಅಕಸ್ಮಾತ್ ಅವನು ಆ ಕಡೆ ಹೋಗಿ ಈ ಕಡೆ ಬಂದರೆ ಲೈಟು ಎಫೆಕ್ಟ್ ಆಗುತ್ತೆ, ಇದೆಲ್ಲ ಹೇಳ್ತಾರೆ. ಆವಾಗ ಅದಿಲ್ಲ, ನಾ ಮಾಡಿ ತೋರಿಸಿ ನೋಡಿಯ, ಜನ ನಗ್ತಾರೆ, ಜನ ಅಳ್ತಾರೆ, ಅದರ ಪ್ರತಿಬಿಂಬ ನಮ್ಗೆ ಆವಾಗಲೇ ಬಂದ್ಬಿಡೋದು. ಈಗ ಈ ಸ್ಕಿಟ್ ಜಾಸ್ತಿಯಾಗಿದೆ, ಚೌಕಟ್ಟು ಇಷ್ಟರಲ್ಲೇ ಇರಬೇಕು ನೀವು, ಆ ಚೌಕಟ್ಟು ನಮಗೆ ಅದು ಇಷ್ಟ ಆಗಲ್ಲ. ಏನೋ ಒಂದು ಡ್ಯಾನ್ಸ್ ಮಾಡಿದ್ರೆ ನಮ್ಗೆ ಒಂದು ಸುಮಾರು ಅನ್ನೋರು, ಒಂದು ಪಾರ್ಟ್ ಮಾಡಿದ್ರೆ ಒಂದು ಸುಮಾರು ಅನ್ನೋರು, ನಾವು ಆ ಇದು ನಾವು ತಗೋತಾ ಇದ್ವಿ ಅವಾಗ ಸುಖ. ಜನ ನಾ ಜಾತ್ರೆ ಸರ್, ನಾಟಕ ಅಂದರೆ ಜಾತ್ರೆ, ಕ್ಯಾಂಪ್ಗೆ ಹೋಗ್ತೀವಿ ಅಂದರೆ ಜಾತ್ರೆ. ನಾವು ಹೋಗೋಕ್ಕೆ ಮುಂಚೆ ಇವಾಗ ಇಲ್ಲಿ ಕ್ಯಾಂಪ್ ಕ್ಲೋಸ್ ಮಾಡ್ತಿದ್ದೀವಿ ಅಂದರೆ ಅಲ್ಲಿ 1 ವಾರದಿಂದ ಅನೌನ್ಸ್ ಆಗ್ತಾ ಇರೋದು, ಇಂಥ ನಾಟಕ ಇಂಥವ್ರು ಇದ್ದಾರೆ ಅಂತ. ಏನು ಜನಗಳು ಬರೋರು ಗೊತ್ತಾ ಸರ್, ಜಾತ್ರೆ ಥರ ಬರೋರು. ಇವತ್ತು 68 ವರ್ಷ ಆದರೂ ಸಾಕ್ತಾ ಇರೋದು ರಂಗಭೂಮಿನೇ. ಅದೇ ಅನ್ನ ಸರ್, ನಮ್ಗೆ ಬೇರೆ ಯಾವುದಿಲ್ಲ, ಆಸ್ತಿ ಇಲ್ಲ, ಮನೆ ಇಲ್ಲ, ಮಠ ಇಲ್ಲ, ಏನಿಲ್ಲ. ಈಗಾಗಲೇ 2 ಸರಿ ನಂಗೆ ಹಾರ್ಟ್ ಅಟ್ಯಾಕ್ ಆಗಿದೆ, ಮೊನ್ನೆ ಈಗಾಗ 1 ತಿಂಗಳು 10 ದಿವಸ ಆಯ್ತೇನೆ, ನಾಳೆ ಹೋಗ್ಬೇಕು ಜಯದೇವಗೆ. ನನ್ನ ಮಗಳು ಇಲ್ಲಿ 3-4 ಕಡೆ ತಿರುಗಿದ್ಲು ಕರ್ಕೊಂಡು, ಎಲ್ಲೂ ಆಗಲ್ಲ ಅಂದರು. ಕರ್ಕೊಂಡಕ್ಕೂ ನನಗೆ ಜಯದೇವಗೆ ಅಡ್ಮಿಟ್ ಮಾಡಿದ್ರು, 4 ದಿವಸ ICUಲ್ಲಿದ್ವಿ. ಕರ್ಕೊಂಬರ್ಬೇಕಾರೆ ದುಡ್ಡಿಗೆ ದೇವ್ರಿಗೆ ಗೊತ್ತು ನಾವು ಪಟ್ಟಿರೋ ಕಷ್ಟಗಳು. ಆ ರೀತಿಯಾಗಿ ಬಂದಿದ್ದು ಕಲಾವಿದ್ರದ್ದು ತುಂಬ ಕಷ್ಟ ಇರುತ್ತೆ ಸರ್. ನೋಡೋಕ್ಕೆ ನಾವು ಏನಂದರೆ ಈ ಮಂಜಿನ ಹನಿ ಎಲೆ ಮೇಲೆ ಬಿದ್ದರೆ ಮುತ್ತು ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣುತ್ತೆ, ಅದು ಒಡೆದ ಮೇಲೆ ಬರೀ ಎಲೆ ಇರುತ್ತೆ. ಆ ಥರ ನಾವು ಸ್ಟೇಜ್ ಮೇಲೆ ನಾವೇ ರಾಣಿ ನಾವೇ ರಾಜ ಅಂತ ಪಾರ್ಟ್ ಮಾಡ್ತೀವಿ, ಅದು ಅಳಸಿದ ಮೇಲೆ ನಮ್ಮ ನಿಜ ರೂಪ ಗೊತ್ತಾಗೋದು. ಅಯ್ಯೋ ನಾಳೆ ಮನೆಗೆ ಹೋದ್ರೆ ಏನಿದೆಯೋ, ಬಾಡಿಗೆ ಕಟ್ಟಬೇಕು, ಲೈಟ್ ಬಿಲ್ ಕಟ್ಟಬೇಕು, ವಾಟರ್ ಬಿಲ್ ಕಟ್ಟಬೇಕು, ಜನಕ್ಕೆ ನೋಡ್ಕೋಬೇಕು, ಇದನ್ನೆಲ್ಲ ಯೋಚನೆ ಮಾಡ್ತೀವಿ. ಕಂಪ್ನಿಲಿದ್ದಾಗ ಇದಿರಲಿಲ್ಲ ನಮಗೆ, ಏನು ತಂದಿದ್ದಾರೆ ಅನ್ನೋದು ಗೊತ್ತಿಲ್ಲ, ಎಷ್ಟು ದುಡ್ಡು ಅನ್ನೋದು ಗೊತ್ತಿರಲಿಲ್ಲ, ಎಲ್ಲ ಮಾಲೀಕರು ನೋಡ್ಕೊಳ್ಳೋರು. ಅಷ್ಟೇ, ಅದು ಬಿಟ್ಟರೆ ನಮಗೇನು ಗೊತ್ತಿರಲಿಲ್ಲ. ಈಗ ಎಲ್ಲ ಅನುಭವಕ್ಕೆ ಬರ್ತಾ ಇದೆ, ಈಗ ಅನುಭವಿಸ್ಕೊಂಡು ಮಾಡ್ತಾ ಇದ್ವಿ. ಆದರೆ ನನ್ನ ಸಂಸ್ಥೆನೆ ನಾನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀನಿ, ಬಿಟ್ಟಿಲ್ಲ, ಉಸಿರಿರೋವರೆಗೂ ಮಾಡ್ತೀನಿ, ಆಮೇಲೆ ನೋಡೋಣ. ಪ್ರಿಯ ಕಲಾ ರಸಿಕರೇ, ಕಲಾ ಮಾಧ್ಯಮದ ಎಲ್ಲಾ ಎಪಿಸೋಡ್ಗಳು ನಿಮ್ಗೆ ಸಿಗಬೇಕು ಅಂತಂದ್ರೆ ಕಲಾ ಮಾಧ್ಯಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ತಪ್ಪದೇ ಮಾಡಿ. ತೆಗೀರಿ ಅದನ್ನ, ತೆಗೆದ್ಬಿಟ್ಟು ಅದ್ರಲ್ಲಿ ಹುಡುಕ್ರಿ. ಏನಮ್ಮ ನಿಂಗೆ ಅವಾರ್ಡ್ ಬಂತ, ನೀನು ಪೆನ್ಷನ್ ಬರ್ತಾ ಇದೆ, ನೀನು ಆರೋಗ್ಯವಾಗಿದೆಯಾ, ನಿನಗೆ ಏನಿದೆ ಏನಿಲ್ಲ ಕೇಳ್ಕೊಂಡು ಅಂಥವ್ರಿಗೆ ಕೊಡಿ, ನೀವು ಪುಣ್ಯ ಬರುತ್ತೆ. ಯಾರಿಗೋ ಇರೋಂಥವ್ರಿಗೆ ಕೊಟ್ಟರೆ ಅವ್ನಿಗೆ ಬೇಕಾದಂಗೆ ಇರುತ್ತೆ, ಮಠ ಮನೆ ಆಸ್ತಿ ಗೀಸ್ತಿ ಅಂಥವ್ನಿಗೋ ಕೊಡ್ತೀರ, ದುಡ್ಡಿಗೆ ಮಾರ್ಕೊಂಡಾಗೆ ಯಾಕ್ರಿ ಕೊಡ್ತೀರಂಥವ್ರಿಗೆ ನೀವು. ಸ್ನೇಹಿತರೆ, ಕಲಾ ಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. www.kalamadhyama.com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ. ಕಲಾ ಮಾಧ್ಯಮದ ಫೇಸ್ಬುಕ್ ಪೇಜ್, ಟ್ವಿಟರ್ ಪೇಜ್ ಮತ್ತು ಇನ್ಸ್ಟಾಗ್ರಾಮ್ ಪೇಜ್ನು ಕೂಡ ನೀವು ಫಾಲೋ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಸೋಷಿಯಲ್ ಮೀಡಿಯಾ ಪೇಜ್ಗಳಲ್ಲಿ ಶೇರ್ ಮಾಡೋದು ಮರಿಬೇಡಿ. ಶೇರ್ ಮಾಡಿದಾಗ ಹ್ಯಾಶ್ಟ್ಯಾಗ್ ಪರಂ ಹಾಕೋದನ್ನು ಮರಿಬೇಡಿ. ಆಗ ನೀವು ಶೇರ್ ಮಾಡಿದ ವಿಡಿಯೋಗಳು ನಮಗೆ ಸಿಗುತ್ತೆ, ನಾವು ಅದಕ್ಕೆ ಕಮೆಂಟ್ ಮಾಡ್ತೀವಿ. ಕನೆಕ್ಟ್ ಆಗಿರೋಣಂತೆ. ಆ್ಯಡ್ ಫಿಲಮ್ಸ್, ಕಾರ್ಪೊರೇಟ್ ಫಿಲಮ್ಸ್, ಡಾಕ್ಯುಮೆಂಟ್ರಿ ಫಿಲಮ್ಸ್ ಮೊದಲಾದ ವಿಡಿಯೋ ಪ್ರೊಡಕ್ಷನ್ ಸರ್ವಿಸ್ ನಮಗೆ ಬೇಕು ಅಂದರೆ ನೀವು ಕಲಾ ಮಾಧ್ಯಮವನ್ನು ಮುಕ್ತವಾಗಿ ಸಂಪರ್ಕಿಸಬಹುದು. ಧನ್ಯವಾದಗಳು.